ನಮಸ್ಕಾರ. ನಾನು ಡಾಕ್ಟರ್ ನಟರಾಜ್ ಅಂತ. ನಮ್ಮದು ಡೈರಿಮೇಟ್ ಅಂತ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಾವು ಹೈನುಗಾರಿಕೆಗೆ ಸಾಕಷ್ಟು ಕೆಲಸ ಮಾಡಿದ್ದೀವಿ. ಸುಮಾರು 11 ವರ್ಷದಿಂದ ಈ ಡೊಮೈನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಸಾಕಷ್ಟು ಜನ ರೈತರಿಗೆ ನಮ್ಮಿಂದ ಅನುಕೂಲ ಆಗಿದೆ. ನಾವು ಸಾಕಷ್ಟು ರೈತರಿಂದ ಸುಮಾರು ಕಲ್ತಿದ್ದೀವಿ. ಅವ್ರಿಗೆ ಏನು ಬೇಕು ಅನ್ನೋದು ಕೊಡೋದನ್ನು ಅರ್ಥ ಮಾಡಿಕೊಂಡು ಸುಮಾರು 11 ವರ್ಷದಿಂದ ನಾವು 1.5 ಲಕ್ಷದಿಂದ 2 ಲಕ್ಷ ಜನ ರೈತರ ಜೊತೆ ಮಾತಾಡಿ ಅವ್ರಿಗೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ಗಳು ಏನೇ ಆಗಲಿ, ಹಾಲು ಕರೆಯೋ ಮಿಷನ್ ಆಗಲಿ, ಕೌ ಮ್ಯಾಟ್ಸ್ ಆಗಲಿ, ಹೀಗೆ ಹಲವಾರು ಮಿಷನ್ಸು, ಚಾಫ್ ಕಟ್ಟರ್ಸು, ಪ್ರತಿಯೊಂದರಿಂದನೂ ಅವ್ರಿಗೆ ಉಪಯೋಗ ಇದೆ. ಈ ಉಪಯೋಗ ಇರೋ ಮಿಷನರೀಸು ಐಡೆಂಟಿಫೈ ಮಾಡಿ ಎಲ್ಲ ಮಿಷನರೀಸು ನಾವು ಒಂದು ಸೋರಿನಡಿ ತೊಗೊಂಬಂದು ಕೊಡಬೇಕು ಅಂತ ಒಂದು ಸದುದ್ದೇಶದಿಂದ ಸಾಕಷ್ಟು ಕೆಲಸ ಮಾಡಿದ್ವಿ. ಇದಕ್ಕೋಸ್ಕರ ನಾವು ಸಾಕಷ್ಟು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಸಹಯೋಗ ಮಾಡಿಕೊಂಡು ಅವರಿಂದ ಪ್ರಾಡಕ್ಟ್ಸು ಮತ್ತು ಎಜುಕೇಷನಲ್ ಮೆಟೀರಿಯಲ್ಸು, ಅಂದರೆ ನೆದರ್ಲ್ಯಾಂಡ್ಸು ಈ ಹೈನುಗಾರಿಕೆಗೆ ತುಂಬ ಫೇಮಸ್ಸು ಆದಂಥ ಒಂದು ದೇಶ. ಅವರು ಅಲ್ಲಿ ಪಮ್ ಅಂತ ಒಂದು ಆರ್ಗನೈಸೇಷನ್ನು, ಅಲ್ಲಿ ಸಾಕಷ್ಟು ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಈ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿರೋವಂಥವ್ರು ಮತ್ತು ಡೈರಿ ಟೆಕ್ನಾಲಜಿಯಲ್ಲಿರೋವಂಥವ್ರು, ಇಂಥವ್ರ ಜೊತೆ ಸಹಯೋಗದೊಂದಿಗೆ ಸಾಕಷ್ಟು ಮಾಹಿತಿನ ಸಂಗ್ರಹಿಸಿ ರೈತರಿಗೆ ಮುಖ್ಯವಾಗಿ ಅವ್ರಿಗೆ ಹಾಲಿನ ಉತ್ಪಾದನೆ ಜಾಸ್ತಿ ಆಗಬೇಕು ಮತ್ತು ಹಸುಗಳ ಆರೋಗ್ಯ ಚೆನ್ನಾಗಿರಬೇಕು. ಇದನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋದನ್ನು ಒಂದು ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಇನ್ಫಾರ್ಮೇಷನ್ ಸೆಂಟರ್ಸ್ ಅಂತ ನಾವು ಈ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಸ್ಪ್ರೆಡ್ ಮಾಡಬೇಕು ಅಂತ ಪ್ರತಿ ಸೊಸೈಟಿಗಳಿಗೂ ನಮ್ಮ ಕಿಯಾಸ್ಕ್ ಆಪರೇಟರ್ಸ್ಗಳು ಹೋಗಿ ಈಲ್ಡ್ ಎನ್ಹಾನ್ಸ್ಮೆಂಟು ಮತ್ತು ವೆಟರ್ನರಿ ಹೆಲ್ತ್ ಕೇರ್ ಬಗ್ಗೆ ಎಜುಕೇಷನ್ನು, ಅವೇರ್ನೆಸ್ಸು ಕೊಡೋ ಅಂಥದ್ದು ಸಾಕಷ್ಟು ಕೆಲಸ ಮಾಡ್ತಾನೇ ಇದ್ದೀವಿ. ಇನ್ನು ಮುಂದೆನೂ ಮಾಡ್ತೀವಿ. ಈಗ ರೀಸೆಂಟಾಗೆ ನಾವು ಒಂದು ಫಿನ್ಲ್ಯಾಂಡಿಂದ ಒಂದು ವರ್ಷ ಮಾತುಕತೆ ನಡೆಸಿ ಒಂದು ಹಸುಗೆ ತುಂಬ ಉಪಯೋಗ ಆಗುವಂಥ ಕ್ಯಾಟಲ್ ಬ್ರಷ್ ಅಂತ ಹೇಳ್ತಾರೆ, ಮೆಕ್ಯಾನಿಕಲ್ ಕ್ಯಾಟಲ್ ಬ್ರಷ್ಷು. ಅದಕ್ಕೆ ಯಾವುದೇ ಮೋಟ್ರ್ ಅವಶ್ಯಕತೆ ಇಲ್ಲ, ಎಲೆಕ್ಟ್ರಿಸಿಟಿ ಅವಶ್ಯಕತೆ ಇಲ್ಲ. ಅದರಿಂದ ಸಾಕಷ್ಟು ಉಪಯೋಗ ಆಗುತ್ತೆ. ಅದು ಬೇಸಿಕಲಿ ಹಸು ಮೈ ಕೆರೆತ ಇರೋದ್ರಿಂದ ಮತ್ತು ಮಸಾಜಿಂಗ್ ಆಗೋದ್ರಿಂದ ಈಲ್ಡ್ ಎನ್ಹಾನ್ಸ್ಮೆಂಟು ಆಗುತ್ತೆ. ಇದನ್ನು ರೀಸೆಂಟಾಗಿ ನಾವು ಕೋಲಾರ ಹತ್ರ SJ ಫಾರ್ಮ್ ಅಂತ ಮುನ್ರಾಜ್ ಅವ್ರ ಫಾರ್ಮಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ವಿ. ಆಮೇಲೆ ಈ ರೀತಿ ಹಲವಾರು ಮೆಟೀರಿಯಲ್ಗಳಿದೆ. ಫಾರ್ ಎಕ್ಸಾಂಪಲ್ಲು ಇದು ಕೌ ಮ್ಯಾಟ್ ಅಂತ, ಇದು ಪ್ಯೂರ್ ರಬ್ಬರ್ ಕೌ ಮ್ಯಾಟು. ಇದ್ರ ಮೇಲೆ ಹಸು ಮಲಗೋದ್ರಿಂದ ಹಸು ಕೆಚ್ಚಲು ಇದ್ರ ಮೇಲೆ ಇರುತ್ತೆ. ಅವಾಗ ಅದಕ್ಕೆ ಒಂದು ಮಸಾಜಿಂಗ್ ಎಫೆಕ್ಟ್ ಬರುತ್ತೆ. ಹಸುಗೂ ಒಂದು ಹಾಸಿಗೆ ಮೇಲೆ ಮಲಗಿದ್ರೆ ಕಂಫರ್ಟು, ಬೇಸಿಕಲಿ ಇಟ್ ಫೀಲ್ ಹ್ಯಾಪಿ, ಸಂತೋಷವಾಗಿರುತ್ತೆ ಈ ಮ್ಯಾಟ್ಗಳ ಮೇಲೆ ಮಲಗೋದ್ರಿಂದ. ಇದರಲ್ಲಿ ಸುಮಾರು ಒಂದು ಡಿಫ್ರೆಂಟ್ ಕ್ವಾಲಿಟಿ, ಡಿಫ್ರೆಂಟ್ ಪ್ರೈಸು, 12 mm ಇಂದ ಶುರುವಾಗ್ಬಿಟ್ಟು 23 mm ತನಕ ಬರುತ್ತೆ ಈ ಕೌ ಮ್ಯಾಟ್ಸು. ಆಮೇಲೆ ನಾವು ಇನ್ನೊಂದು ಚಾಫ್ ಕಟ್ರು, ಮೇವು ಕಟ್ ಮಾಡೋ ಮಿಷನ್ ಸುಮಾರು ಜನಕ್ಕೆ ಗೊತ್ತಿದೆ. ಆದ್ರೂ ಕೆಲವರೆಲ್ಲ ಡೈರೆಕ್ಟಾಗಿ ಮೇವು ಹಾಕ್ತಾರೆ. ಅದೇನಾಗುತ್ತೆ ಅಂದರೆ ಸಪ್ಪೆ ಸ್ಮೂತಾಗಿ ಸಾಫ್ಟಾಗಿರೋ ಎಲೆಗಳು ಮಾತ್ರ ತಿಂದುಬಿಟ್ಟು ದಂಟನ್ನ ಹಂಗೆ ಬಿಟ್ಬಿಡುತ್ತೆ. ಅದು ಯಾಕೆಂದ್ರೆ ನಾವು ಒಂದು ಬೆಳೆಸೋದೇ ದೊಡ್ಡ ಕಷ್ಟ. ಅದು ಹಂಗೆ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಚಾಫ್ ಕಟ್ರ್ ಮಿಷನ್ ಯೂಸ್ ಮಾಡೋದ್ರಿಂದ ಅದನ್ನು 1/4 ಇಂಚು 3/4 ಇಂಚ್ ಪೀಸ್ ಮಾಡಿ ಅದನ್ನು ಸಂಪೂರ್ಣವಾಗಿ ಯೂಸ್ ಮಾಡುತ್ತೆ. ಆಮೇಲೆ ಸಾಮಾನ್ಯವಾಗಿ ಯೂಸ್ ಮಾಡೋಂಥದ್ದು ಇವನ್ನು ಹಸುಗಳು ದೊಡ್ಡ ಪ್ರಮಾಣದಲ್ಲಿ ಮಸಾಜಿಂಗ್ ಬ್ರಷ್ ಯೂಸ್ ಮಾಡದೇ ಇದ್ರೂ ಚಿಕ್ಕ ಪ್ರಮಾಣದಲ್ಲಿ ಇದು ಕಡಿಮೆ ದುಡ್ಡಿನಲ್ಲೇ ಸಿಗೋವಂಥ ಬ್ರಷ್ಷು, ಇದನ್ನು ಯೂಸ್ ಮಾಡಿ ಮೈ ಕೆರ್ತಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನಾವು ಕರುಗಳನ್ನ ಡೈರೆಕ್ಟಾಗೆ ಹಾಲು ಕುಡಿಯೋಕ್ಕೆ ಬಿಡ್ತೀವಿ. ಅದು ಒಳ್ಳೆಯದಲ್ಲ ಅಂತೇನಿಲ್ಲ, ಬಟ್ ನಮಗೆ ಕರೆಕ್ಟ್ ಪ್ರಮಾಣ ಅದರಲ್ಲಿ ಗೊತ್ತಾಗೋದಿಲ್ಲ. ಅದು ಅರ್ಧ ಲೀಟ್ರ್ ಕುಡಿತೋ 1 ಲೀಟ್ರ್ ಕುಡಿತೋ ಅಂತ. 1 ಲೀಟ್ರಿಗೆ ಒಂದು ಹಸುಗೆ, ಒಂದು ಕರುಗೆ ಆರೋಗ್ಯವಾಗಿರೋ ಪ್ರಮಾಣ ಇರುತ್ತೆ. ಆ ಪ್ರಮಾಣ 1.5 ಲೀಟ್ರ್ ಆಗಿರ್ಬೋದು, 1 ಲೀಟ್ರ್ ಆಗಿರ್ಬೋದು. ಈ ಬಾಟ್ಲಲ್ಲಿ ಶೇಖರಣೆ ಮಾಡಿ ಡೈರೆಕ್ಟಾಗಿ ಹಸುಗಳಿಗೆ, ಆ ಕರುಗಳಿಗೆ ಹಾಲು ಕೊಡಿಸೋದ್ರಿಂದ ನಮಗೆ ಗೊತ್ತಾಗತ್ತೆ. ಇದು ಈ ಥರದ್ದು ಮಿಷನರೀಸು. ಇದಾದಮೇಲೆ ಇದನ್ನು ನಾವು ಟೀ ಡಿಪ್ಸ್ ಅಂತ ಹೇಳ್ತೀವಿ. ಅಂದರೆ ಮೊಲೆಗಳಿಗೆ ಇದನ್ನು ಅಯೋಡಿನ್ ಮಿಶ್ರಿತ, ಅಯೋಡಿನ್ನು, ಗ್ಲಿಸರಿನ್ನು, ವಾಟ್ರು ಎಲ್ಲ ಒಂದು ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ, ಅದು ರೆಡಿಮೇಡೂ ಸಿಗುತ್ತೆ. ಅದನ್ನು ಈ ಡಿಪ್ಸ್ಗಳಲ್ಲಿ ಯೂಸ್ ಮಾಡಿಕೊಂಡು ಹಾಲು ಕರಿಯೋಕ್ಕೆ ಮುಂಚೆ ಒಂದು ಸಲ ಡಿಪ್ ಮಾಡಿ ಅದನ್ನು ಬಟ್ಟೆಯಿಂದ ಒರೆಸ್ಬೇಕು. ಹಾಲು ಕರೆದಾದಮೇಲೆ ಒಂದೊಂದು ಸಲ ಡಿಪ್ ಮಾಡಿ ಹಂಗೆ ಬಿಡೋದ್ರಿಂದ ಅದಕ್ಕೊಂದು ಪ್ರೊಟೆಕ್ಷನ್ ಲೇಯರು ಫಾರ್ಮ್ ಆಗುತ್ತೆ. ಅದಕ್ಕೆ ಈ ಕೆಚ್ಚಲು ಬಾವು ಅಂಥದ್ದು ಬರೋವಂಥದ್ದನ್ನು ಪ್ರಿವೆಂಟ್ ಮಾಡುತ್ತೆ. ಈ ರೀತಿ ಸುಮಾರು ಸುಲಭವಾಗಿ ವಿಧಾನದಲ್ಲಿ ಹಸುಗಳಿಗೆ ನಾವು ಎಷ್ಟು ಆರೋಗ್ಯದ ಕಡೆ ಗಮನ ಕೊಡ್ತೀವಿ, ಅದನ್ನು ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳುತ್ತೆ. ಅಷ್ಟೇ ರೀತಿ ಈಲ್ಡ್ ಎನ್ಹಾನ್ಸ್ಮೆಂಟು ಆಗುತ್ತೆ. ಈ ರೀತಿ ಹಲವಾರು ಪ್ರೋಗ್ರಾಮ್ಗಳು. ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಹತ್ರ ಯಾವುದೇ ರೈತರು ಬರ್ತಾರೆ, ಆ ರೈತರ ಬಂದಿರ್ಬೋದು, ಅಥವಾ ಇತ್ತೀಚೆಗೆಲ್ಲ ಸುಮಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಅವ್ರ ಕೆಲಸದ ಬಗ್ಗೆ ಮಾಡಿ ಸುಮಾರು ಜಿಗುಪ್ಸೆ ಆಗಿ ಅವರೂ ವ್ಯವಸಾಯದ ಕಡೆ ಬರಬೇಕು ಅಂತಿದ್ದಾರೆ.
ಒಂದ್ಸಲ ಅವ್ರು ಫಾರ್ಮಿಂಗು ವ್ಯವಸಾಯ ಅಂದಾಗ ಅವ್ರಿಗೆ ಮೊದಲನೇದಾಗಿ ಬರೋದೇ ಡೈರಿ ಮಾಡಬೇಕು ಅಂತದ್ದು. ಡೈರಿ ಅನ್ನೋದು ಒಂದು ಚಿಕ್ಕ ಜಾಗದಲ್ಲೇ ಒಂದು ಡೈರಿ ಮಾಡ್ಕೋಬೋದು. ಈ ಕೃಷಿ ಮಾಡಬೇಕು ಅಂದರೆ 5 ಎಕರೆ 10 ಎಕರೆಲ್ಲಿ ಮಾಡೋದು ಇನಿಷಿಯಲಿ ಅವ್ರಿಗೆ ಕಷ್ಟ ಆಗ್ಬೋದು. ಬಟ್ ಆ ಹೈನುಗಾರಿಕೆ ಶುರು ಮಾಡ್ತಾರೆ. ಆ ಥರ ಟೆಕ್ನಾಲಜಿಯವರು ನಮ್ಮ ಹತ್ರ ಬರ್ತಾರೆ, ರೈತರು ಬರ್ತಾರೆ. ಅವರಿಗೆ ನಾವು ಮೊದಲಿಂದ ಅಂದರೆ ಪ್ರಾಜೆಕ್ಟ್ ರಿಪೋರ್ಟ್ ಶುರು ಮಾಡೋದ್ರಿಂದ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಅದಕ್ಕೆ ಬೇಕಾಗಿರೋ ಕೊಟೇಶನ್ಸು, ಬ್ಯಾಂಕ್ ಲೋನ್ಗೆ, ಆಮೇಲೆ ನಮ್ಮ ಸರ್ಕಾರದಲ್ಲಿರೋ ಸುಮಾರು ಸ್ಕೀಮ್ಗಳ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಕೊಡೋದು, ಎಜುಕೇಷನ್ ಕೊಡೋದು. ಅದಾದಮೇಲೆ ಅವ್ರಿಗೆ ಆ ಶೆಡ್ನ ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಬೇಕು, ಸೈಂಟಿಫಿಕ್ಕಾಗಿ ಆಟೋಮೇಷನ್ ಮಾಡುವಂಥದ್ದು, ಅದಕ್ಕೆ ಯಾವ ರೀತಿ ಮಿಷನರೀಸ್ ಅಳವಡಿಸ್ಕೊಂಡು ಕಡಿಮೆ ಲೇಬರಿಂದ ನಡೆಸೋವಂಥದ್ದು, ಈ ರೀತಿ ಗೈಡ್ ಮಾಡ್ತೀವಿ. ಒಂದು ಶೆಡ್ ಕನ್ಸ್ಟ್ರಕ್ಷನ್ ಮಾಡಿ ಹಸುಗಳ್ನೂ ಖರೀದಿ ಮಾಡಿಕೊಡೋದು ಅವ್ರಿಗೆ ಬೇಕಾಗಿರೋ ಮಿಷನರೀಸ್ಗಳು, ಅದು ಚಾಫ್ ಕಟ್ರ್ ಆಗಿರ್ಬೋದು, ಕೌ ಮ್ಯಾಟ್ಸ್ ಆಗಿರ್ಬೋದು. ಆಮೇಲೆ ವೆಟರ್ನರಿ ಕ್ಲಿನಿಕ್ಕಿಗೆ ಅವರೇ ಈಗ ಡಾಕ್ಟ್ರು ನಿಧಾನವಾಗಿ ಬಂದ್ರೂ ಅವರೇ ಅದನ್ನು ಮೇಂಟೈನ್ ಮಾಡೋಷ್ಟು ಸಾಕಷ್ಟು ಸಲಕರಣೆಗಳು ಕೊಡೋದಾಗಲಿ. ಆಮೇಲೆ ಅವ್ರ ಹಾಲು ಕರೆದು ಅವರೇ ಸ್ವಂತವಾಗಿ ಪ್ಯಾಕೆಟ್ ಮಾಡಿ ಪ್ರಾಡಕ್ಟ್ ಮಾಡೋದಕ್ಕೆ ಬೇಕಾಗಿರೋ ಎಲ್ಲ ಉಪಕರಣಗಳು, ಅಂದರೆ ನಾವು ಶೀತಲೀಕರಣ ಅಂದರೆ ಬಲ್ಕ್ ಮಿಲ್ಕ್ ಕೂಲರ್ಸು, ಮತ್ತು ಹಾಲನ್ನ ಪ್ಯಾಕ್ ಮಾಡೋಂಥ ಮಿಷನ್ನು, ಆಮೇಲೆ ಕ್ರೀಮ್ ಸಪ್ರೇಟ್ ಮಾಡೋ ಮಿಷನ್ನು, ಆಮೇಲೆ ಗೀ ಕ್ಲಾರಿಫೈರ್ ತುಪ್ಪನ ಮಾಡೋವಂಥ ಮಿಷನ್ನು, ಬೆಣ್ಣೆ ಮಾಡೋವಂಥ ಮಿಷನ್ನು, ಪನ್ನೀರ್ ಮಾಡೋವಂಥ ಮಿಷನ್ನು, ಹೀಗೆ ಹಲವಾರು ಎಲ್ಲ ರೀತಿಯ ಉಪಕರಣಗಳು ನಮ್ಮ ಸಂಸ್ಥೆಯಿಂದ ಸಿಗತ್ತೆ. ಈ ರೀತಿ ನಾವು ಕಂಟಿನ್ಯೂಯಸ್ ಆಗಿ ರೈತರಿಗೆ ಎಜುಕೇಟ್ ಮಾಡ್ತಾನೇ ಇದ್ದೀವಿ. ಮುಂದೆನೂ ಇನ್ನು ಸಾಕಷ್ಟು ಇನ್ಫಾರ್ಮೇಷನ್ನು, ಕಂಟೆಂಟ್ ಡೆವಲಪ್ ಮಾಡಿ ಅದನ್ನು ಪ್ರತಿ ದಿವಸ ರೈತರಿಗೆ ಒಂದು ಇ-ಕಾಮರ್ಸು ವೆಬ್ಸೈಟ್ ಮಾಡಿ ಅವ್ರಿಗೆಲ್ಲ ಪ್ರಕಾರ ಕಡಿಮೆ ರೇಟಲ್ಲೇ ಅವ್ರಿಗೆ ಸಿಗೋವಂಥದ್ದು. ಈಗ ಸುಮಾರು ಮೆಡಿಸಿನ್ಸ್ಗಳು ಕೆಲವು ಕಡೆ ಎಲ್ಲ 200-300% ಮಾರ್ಜಿನ್ ಇಟ್ಕೊಂಡೆಲ್ಲ ಸೇಲ್ ಮಾಡ್ತಾರೆ. ಅದನ್ನು ನಾವು ಅವ್ರ ಕೈಗೆಟುಗೋ ಬೆಲೆಯಲ್ಲಿ ಕೊಡೋ ಅಂಥ ವ್ಯವಸ್ಥೆ, ಈ ರೀತಿ ಮತ್ತು ಎಕ್ವಿಪ್ಮೆಂಟ್ಸ್ಗಳು ಡೈರೆಕ್ಟಾಗಿ ಅವರು ಇ-ಕಾಮರ್ಸಲ್ಲಿ ಆರ್ಡರ್ ಮಾಡಿ ಈ ಥರ ಸಿಗೋ ಅಂಥದ್ದು ವ್ಯವಸ್ಥೆ ಅವ್ರಿಗೆ. ಮತ್ತು ಎಜುಕೇಷನಲ್ಲೂ ಕಂಟಿನ್ಯೂಸ್ ಆಗಿ ಅವರು ಈ ನಮ್ಮ ಹೈನುಗಾರಿಕೆ ಬಗ್ಗೆ ಅವ್ರಿಗೆ ಸತತವಾಗಿ ಕಂಟಿನ್ಯೂಸ್ ಆಗಿ ಒಂದು ಎಜುಕೇಷನಲ್ ಮೆಟೀರಿಯಲ್ ಸಪ್ಲೈ ಮಾಡಿ ಅವ್ರನ್ನ ಯಾವಾಗಲೂ ಒಂದು ತಿಳುವಳಿಕೆ ಕೊಡೋ ಅಂಥದ್ದು ಉದ್ದೇಶದಿಂದ ನಾವು ಸಾಕಷ್ಟು ಕೆಲಸ ಮಾಡ್ತಾಯಿದ್ದೀವಿ ಇದ್ರ ಬಗ್ಗೆ. ನಮ್ಮ ಸಂಸ್ಥೆ 2011ರಲ್ಲೇ ರಿಜಿಸ್ಟರ್ ಆಗಿದೆ. ಇದು ನಾವು 2011ರಲ್ಲಿ ಪಾರ್ಟ್ನರ್ಶಿಪ್ ಫಾರ್ಮ್ ಪಾಲುದಾರಿಕೆ SAI AGRO IMPLEMENTS ಅಂತ ಮಾಡ್ಕೊಂಡ್ವಿ. ಅದಾದಮೇಲೆ ಡೈರಿಮೇಟ್ ಅಂತ ನಮ್ಮ ಬ್ರ್ಯಾಂಡ್ನ ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ವಿ. ಅದಾದಮೇಲೆ ಕೃಷಿಮೇಟ್ ಆಗ್ರೋ ಆ್ಯಂಡ್ ಡೈರಿ ಪ್ರಿವೆಂಟೆಡ್ ಅಂತ ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪ್ನಿ 2016ರಲ್ಲಿ ಮಾಡಿದ್ವಿ. ಆ ಕಂಪ್ನಿನ ನಾವು ಸ್ಟಾರ್ಟಪ್ ಹಬ್ ಇಂಡಿಯಾಲಿ ರಿಜಿಸ್ಟರ್ ಮಾಡಿ, ನಾವು ಸ್ಟಾರ್ಟಪ್ ಹಬ್ ಇಂಡಿಯಾ ರಿಜಿಸ್ಟರ್ ಆದಮೇಲೆ ನಮಗೆ ಅಗ್ರಿಕಲ್ಚರ್ ಗ್ರ್ಯಾಂಡ್ ಚಾಲೆಂಜ್ ಅಂತ ಒಂದು ಸ್ಪರ್ಧೆ ಇತ್ತು. ಆ ಸ್ಪರ್ಧೆಯಲ್ಲಿ ನಾವು ಫೈನಲಿಸ್ಟ್ ಆಗಿದ್ವಿ. ಫೈನಲಿಸ್ಟ್ ಆದಮೇಲೆ ಅವರು ನಮಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಲಾಂಚ್ ಪ್ಯಾಡ್ ಅಂತ ಒಂದು ಪ್ರೋಗ್ರಾಮಲ್ಲಿ ಹಾಕಿ, ಅಲ್ಲಿ ಲಾಂಚ್ ಪ್ಯಾಡ್ 7ನಲ್ಲಿ ನಮಗೊಂದು 3 ತಿಂಗಳು ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟರು. ಆಮೇಲೆ ನಾನು ಕರ್ನಾಟಕ ಸ್ಟಾರ್ಟ್ ಹಬ್ಬಲ್ಲಿ ಆ ಕಾಂಪಿಟೇಷನಲ್ಲೂ ಫೈನಲಿಸ್ಟ್ ಆಗಿದ್ದೆ 2018ರಲ್ಲಿ. ಆಮೇಲೆ ಈಗ ಸದ್ಯಕ್ಕೆ ಈ ಎಲ್ಲ ನನ್ನ ಕೆಲಸಗಳನ್ನೂ ರೆಕಗ್ನೈಸ್ ಮಾಡಿ ಕರ್ನಾಟಕ ಸರ್ಕಾರದವರು ಕರ್ನಾಟಕ ಅಪರೆಂಟ್ಶಿಪ್ ಕೌನ್ಸಿಲ್ ಅಂತ ಅದರಲ್ಲೂ ನಮಗೆ ಒಂದು ಮೆಂಬರ್ ಆಗಿ ಮಾಡಿದ್ದಾರೆ. 3 ವರ್ಷ ನಾವು ಅದರಲ್ಲಿ ಮೆಂಬರ್ ಆಗಿ ಸಾಕಷ್ಟು ಅಪರೆಂಟ್ಶಿಪ್ ಪ್ರೋಗ್ರಾಮ್ಸ್ಗಳನ್ನ ಇಂಪ್ರೂವ್ ಮಾಡೋವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಮತ್ತೆ ನಮಗೆ ಇಲ್ಲಿ ಬೆಂಗಳೂರು IVC ದೇವಿನಹಳ್ಳಿ ರೋಡಲ್ಲಿ ಇರುವಂಥ ಒಂದು ಸ್ಕೂಲ್ ಆಫ್ ಏನ್ಷಿಯಂಟ್ ವಿಸ್ಡಮ್ ಅಂತ ಇದೆ. ಅದು ಸಾಕಷ್ಟು ಜನರಿಗೆ ಸ್ಪಿರಿಚುವಲ್ ಪ್ರೋಗ್ರಾಮ್ ಬಗ್ಗೆ ಮತ್ತು ಹಸುಗಳು ಮತ್ತು ಸಾವಯವ ಕೃಷಿ ಬಗ್ಗೆನೂ ಎಜುಕೇಷನ್ ಮಾಡೋವಂಥ ಒಂದು ಸಂಸ್ಥೆ. ಸೊ ಅದರಲ್ಲೂ ನನಗೆ ಟ್ರಸ್ಟಿಯಾಗಿ ಮಾಡಿಸ್ಬಿಟ್ಟು ಅದೊಂದು ಅವಕಾಶ ಸಿಕ್ಕಿದೆ. ಈ ರೀತಿ ಸುಮಾರು ಕಾರ್ಯಗಳಲ್ಲಿ ಕಂಟಿನ್ಯೂಸ್ ಆಗಿ ನಾವು ಕೆಲಸ ಮಾಡ್ತಾನೇ ಇದ್ದೀವಿ. ನಾನು ಒಂದು 7 ವರ್ಷ ಡಾಕ್ಟ್ರಾಗಿ ಕೆಲಸ ಮಾಡಿದೆ. ನಾನು ಗೌರ್ಮೆಂಟ್ ಡೆಂಟಲ್ ಕಾಲೇಜು, ನಮ್ಮ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂಗಸಂಸ್ಥೆಯಾದ ಗೌರ್ಮೆಂಟ್ ಡೆಂಟಲ್ ಕಾಲೇಜಲ್ಲಿ ನಾನು BDS ಮುಗಿಸ್ಬಿಟ್ಟು ಒಂದು 7 ವರ್ಷ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಸ್ವಲ್ಪ ಹೊರದೇಶದಲ್ಲಿ ಒಂದು 2 ವರ್ಷ ಕೆಲಸ ಮಾಡಿ ಆದಮೇಲೆ ನಾನು ಇಂಡಿಯಾಗೆ ವಾಪಸ್ ಬಂದಾಗ ನಮ್ಮ ಒಳ್ಳೆ ಸ್ನೇಹಿತರೊಬ್ಬರು ಮತ್ತೆ ವಾಪಸ್ ಯಾಕೆ ಹೊರಗಡೆ ಹೋಗ್ತೀಯ, ಇಂಡಿಯಾದಲ್ಲೇ ಏನಾದರೂ ಒಂದು ಮಾಡು ಅಂತ ಹೇಳಿದ್ರು. ಆವಾಗ ನಾನು ಎಜುಕೇಷನ್ ಫೀಲ್ಡಲ್ಲಿ ಫಸ್ಟು ನಾನು ಒಂದು ಆಂಟ್ರಪ್ರೆನರ್ ಆಗಿ ಈ ಟ್ರೈನಿಂಗ್ ಪ್ರೋಗ್ರಾಮ್ಸು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅನ್ಎಂಪ್ಲಾಯ್ಡ್ ಯೂತ್ಗೆ ಆಲ್ಮೋಸ್ಟ್ 30,000 ಜನದ ತನಕ ನಾವು ಅನ್ಎಂಪ್ಲಾಯ್ಡ್ ಯೂತ್ಸ್ನ ಟ್ರೈನ್ ಮಾಡಿದ್ವಿ ಅಕ್ರಾಸ್ ಕರ್ನಾಟಕ. ನಮ್ಮ ಟಾಟಾ ಅಂಗಸಂಸ್ಥೆಯಾದ CMC ಕಂಪ್ಯೂಟರ್ ಮೇಂಟೆನೆನ್ಸ್ ಕಾರ್ಪೊರೇಷನ್ ಮಾಸ್ಟರ್ ಫ್ರಾಂಚೈಸಿಯಾಗಿ ಒಂದು 30,000 ಜನ ಟ್ರೈನ್ ಮಾಡಿದ್ವಿ.
ಅದಾದಮೇಲೆ ನಾವು ಒಂದು ನರ್ಸಿಂಗ್ ಕಾಲೇಜು ಗೋಲ್ಡ್ ಫಿಂಚ್ ಸ್ಕೂಲ್ ಆಫ್ ನರ್ಸಿಂಗ್ ಅಂತ ಹೇಳ್ಬಿಟ್ಟು ಡಿಪ್ಲೊಮಾಯಿಂದ ಪೋಸ್ಟ್ ಗ್ರ್ಯಾಜುಯೇಷನ್ವರೆಗೂ ಅದೊಂದು ಸಂಸ್ಥೆ ಮಾಡಿದ್ವಿ. ಅದಾದಮೇಲೆ ನಾನು ಈ ಹಾಸ್ಪಿಟ್ಲ್ ಅದರಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟು ಕಾಲೇಜೇನೂ ಇತ್ತು. ಹಾಗಾಗಿ ನಾನು ಒಂದು 2 ರೆಸ್ಟೋರೆಂಟ್ಸೂ ಅಂದರೆ ಈ ಟ್ರೈನಿಂಗ್ ಪ್ರೋಗ್ರಾಮಿಗೆ ಬೇಕಾಗುತ್ತೆ ಅಂತ 2 ರೆಸ್ಟೋರೆಂಟು ಮಾಡಿದ್ವಿ, ರೆಸಿಡೆನ್ಸಿ ರೋಡು ಮತ್ತು ಚರ್ಚ್ ಸ್ಟ್ರೀಟಲ್ಲಿ. ಅದಾದಮೇಲೆ ನಾವು ರಿನ್ಯೂವಬಲ್ ಎನರ್ಜಿಲ್ಲೂ ನಾನು ಒಂದು ಎನ್ಫ್ಲವರ್ ಎನರ್ಜಿ ಅಂತ ಕಂಪ್ನಿಗೆ ಒಂದು ಡೈರೆಕ್ಟ್ರಾಗಿ ಅಲ್ಲೂ ಸುಮಾರು ಕೆಲಸ ಮಾಡಿದ್ದೀನಿ. ಅದಾದಮೇಲೆ ನಾವು 2001ರಲ್ಲಿ ನಮ್ಮ ಒಂದು ಮಿಲ್ಕಿಂಗ್ ಮಿಷನ್ ಅಂದರೆ ಕೈಯಲ್ಲಿ ಆಪ್ರೇಟ್ ಮಾಡುವಂಥದ್ದು ಒಂದು ಮಿಲ್ಕಿಂಗ್ ಮಿಷನ್ನು ನಾವು ಇನ್ನೊಂದು ಸಹಯೋಗದೊಂದಿಗೆ ಒಂದು ತಯಾರಿ ಮಾಡಿದ್ವಿ. ಅದನ್ನು 2011ರಲ್ಲಿ ನಾವು 2010ರಲ್ಲಿ ಅದನ್ನು ಕೆಲಸ ಶುರು ಮಾಡಿ 2011ರಲ್ಲಿ ಅದನ್ನು ಲಾಂಚ್ ಮಾಡಿದ್ವಿ ಕೃಷಿ ಮೇಳದಲ್ಲಿ ಬೆಂಗಳೂರಲ್ಲಿ. ಆ ಕೃಷಿ ಮೇಳ ಲಾಂಚ್ ಮಾಡಿದ್ಮೇಲೆ ಆವಾಗ ರೈತರ ಸಂಪರ್ಕ ನಮಗೆ ಸಿಕ್ತು. ಆ ರೈತರ ಕಷ್ಟಗಳು ಏನಿದೆ ಏನು ಅನ್ನೋದನ್ನು ಸುಮಾರು ನಾವು 1.5ರಿಂದ 2 ಲಕ್ಷ ರೈತರ ಹತ್ರ ಮಾತಾಡಿ ಪ್ರತಿ ದಿವಸನೂ ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಮಿಲ್ಕಿಂಗ್ ಮಿಷನ್ ತೊಗೊಳಕ್ಕೆ ಅಂತ ಬರೋರು ಅವ್ರಿಗೆ ಏನೇನು ಬೇಕು ಎಂಥದ್ದು ಅಂತೆಲ್ಲ ಪ್ರತಿ ದಿವಸನೂ ಅವ್ರ ಹತ್ರ ನಾವು ಮಾತಾಡ್ತಾ ಇದ್ವಿ. ಇವಾಗಲೂ ಪ್ರತಿ ದಿವಸ ಎಷ್ಟೋ ಜನದ ಹತ್ರ ಮಾತಾಡ್ತಾನೆ ಇರ್ತೀವಿ. ಅವ್ರಿಗೆ ಏನೇನು ಬೇಕು ಅನ್ನೋದು ಚೆನ್ನಾಗಿ ತಿಳ್ಕೊಂಡು ಈ ಫೀಲ್ಡಲ್ಲೇ ನಾವು ಸಾಕಷ್ಟು ಕಾಂಟ್ರಿಬ್ಯೂಷನ್ ಮಾಡ್ಬೋದಲ್ಲ ಅಂತ ಅವಾಗಿಂದ 2011ರಿಂದ ಇದುವರೆಗೂ ಇನ್ನು ಫ್ಯೂಚರಲ್ಲೂ ಇದನ್ನೇ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ನಾವು ಒಂದು ಫಾರ್ ಎಕ್ಸಾಂಪಲ್ಲು ರೈತರಿಗೆ ಹೆಂಗೆ ಹೇಳ್ಬೋದು ಅಂದರೆ, ನಾವು ಇನಿಷಿಯಲಾಗಿ ಫಸ್ಟು ಒಂದು ಮಿಲ್ಕಿಂಗ್ ಮಿಷನ್ ಮ್ಯಾನ್ಯುವಲ್ ಹ್ಯಾಂಡ್ ಆಪ್ರೇಟೆಡ್ ಮಿಲ್ಕಿಂಗ್ ಮಿಷನ್ ಮಾಡಿದ್ವಿ. ಅದು ಸಾಕಷ್ಟು ಸುದ್ದಿ ಮಾಡ್ತು ಕರ್ನಾಟಕ ರಾಜ್ಯದಲ್ಲಿ, ಹೊರಗಡೆ ಮಹಾರಾಷ್ಟ್ರ ಅಲ್ಲಿ, ತಮಿಳ್ನಾಡು ಎಲ್ಲ ಕಡೆ ಹೋಯ್ತು ಮಿಷನ್ನು. ಆವಾಗ ರೈತರು ಹ್ಯಾಂಡ್ ಆಪ್ರೇಟೆಡ್ ಫಸ್ಟ್ ತೊಗೊಂಡವರು ನಮಗೆ ಅವರು ಒಂದು ಕಾನ್ಫಿಡೆನ್ಸ್ ಬಂತು. ಅವ್ರಿಗೆ ಹಾಲು ಕರಿಬೋದು, ಹಸುಗಳನ್ನ ಜಾಸ್ತಿ ಮಾಡ್ಬೋದು ಅಂತ. ಆವಾಗ ಅವ್ರಿಗೆ ಕರೆಂಟ್ ಮಿಷನ್ ಎಲೆಕ್ಟ್ರಿಕ್ ಆಪ್ರೇಟೆಡ್ ಮಿಷನ್ ಬೇಕು ಅಂದರು. ನಾವು ಎಲೆಕ್ಟ್ರಿಕ್ ಆಪ್ರೇಟೆಡ್ ಮಿಷನ್ ಮಾಡಿದ್ವಿ. ಎಲೆಕ್ಟ್ರಿಕ್ ಆಪ್ರೇಟೆಡ್ ಮಿಷನ್ ಆದಮೇಲೆ ಅವ್ರಿಗೆ ಕರೆಂಟ್ ಇಲ್ಲದೆ ಬೇಕಾದ್ರೆ ಹೆಂಗೆ ಮಾಡಬೇಕು ಅಂದರೆ ಹ್ಯಾಂಡ್ ಕಮ್ ಮೋಟ್ರ್ ಮಾಡಿದ್ವಿ. ಅದಾದಮೇಲೆ ಅದೇ ಇದಕ್ಕೆ ಇಂಜನ್ ಅಡಾಪ್ಟ್ ಮಾಡಿಕೊಟ್ವಿ. ಈಗ ನಾವು ರೈತರಿಗೆ ಏನೇನು ಬೇಕೋ ಅವಾಗವಾಗ ಮಾಡಿಫಿಕೇಷನ್ ಮಾಡಿಕೊಟ್ಟು ನಾವು ರೈತರನ್ನ ನೋಡಿ ಒಂದು 2-3 ಹಸು ಇಟ್ಕೊಂಡಿರೋರನ್ನ 50 ಹಸು ಹೋಗೋಕ್ಕೆ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಅವ್ರಿಗೆ ಮಾಡಿಕೊಟ್ಟು ಈ ರೀತಿ ಅವ್ರ ಬೆಳವಣಿಗೆ ಆಗಿ ಅದನ್ನು ನೋಡಿದ್ವಿ. ಸೊ ಈ ಕಾಂಟ್ರಿಬ್ಯೂಷನ್ನು ಡೆಫಿನೆಟ್ಟಾಗಿ ನಮ್ಮ ಕಡೆಯಿಂದ ಆಗಿದೆ ಅಂತ ಹೇಳ್ಬೋದು. ರೈತರು 2-3 ಹಸು ಇಟ್ಕೊಂಡವ್ರಿಗೆ ಅವ್ರಿಗೆ ಈ ಉಪಕರಣಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನಾನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಬರೋಕ್ಕೆ ನಮ್ಮ ಡೈರಿಮೇಟ್ ಸಂಸ್ಥೆ ಸಾಕಷ್ಟು ಕೆಲಸ ಮಾಡಿದೆ. ಅವ್ರಿಗೂ ನಮ್ಮ ರೈತರಿಗೂ ಅಷ್ಟೇ ನಂಬಿಕೆ ಇದೆ. ಈಗಲೂ ನಮಗೆ ಆ ರೀತಿ ವರ್ಡ್ ಆಫ್ ಮೌತ್ ಅಂದರೆ ಒಬ್ಬರ ಬಾಯಿಂದ ಇನ್ನೊಬ್ಬರಿಗೆ ಅದು ಹರಡಿ ನಮಗೆ ಕಂಟಿನ್ಯೂಯಸ್ ಆಗಿ ಸಾಕಷ್ಟು ರೈತರ ಸಪೋರ್ಟು ಈಗಲೂ ಸಿಗ್ತಾನೆ ಇದೆ. ಆ ಕಾನ್ಫಿಡೆನ್ಸಿಂದನೇ ನಾವು ಜಾಸ್ತಿ ಪ್ರಾಡಕ್ಟ್ಸ್ಗಳನ್ನ ಈಗ ಹೆಚ್ಚು ಕಡಿಮೆ ನಮ್ಮ ಸಂಸ್ಥೆಯಿಂದ 300ಕ್ಕೂ ಮೇಲೂ ಪ್ರಾಡಕ್ಟ್ಸ್ಗಳಿದೆ. ಆ ಪ್ರಾಡಕ್ಟ್ಸ್ಗಳು ನಾವು ಪ್ರತಿ ದಿವಸನೂ ಪ್ರಾಡಕ್ಟ್ ರಿಸರ್ಚ್ ಮಾಡಿ ರೈತರಿಗೆ ತಲುಪುವಂಥ ವ್ಯವಸ್ಥೆನ ನಾವು ನಿರಂತರವಾಗಿ ಮಾಡ್ತಾನೇ ಇದ್ದೀವಿ. ಸಂಸ್ಥೆಯಲ್ಲಿ ನಮ್ಮ ಹತ್ರ ಹೆಚ್ಚು ಕಡಿಮೆ ಡೈರೆಕ್ಟು ಇಂಡೈರೆಕ್ಟು ಎಂಪ್ಲಾಯ್ಮೆಂಟ್ ಅಂದರೆ ಒಂದು 20 ಜನದ ತನಕ ಇರ್ತಾರೆ. ಸೊ 20 ಜನದಲ್ಲಿ ಏನು ಕೆಲವು ಬ್ರಾಂಚಸ್ ಇದೆ. ಈಗ ನಮ್ಮ ಬ್ಯಾಂಗ್ಳೂರು ಕಾರ್ಪೊರೇಟ್ ಆಫೀಸಲ್ಲಿ ಒಂದು 7ರಿಂದ 8 ಜನ ಇರ್ತಾರೆ. ಅವರು ಈ ಮಾರ್ಕೆಟಿಂಗು ಆ್ಯಕ್ಟಿವಿಟೀಸು, ಆಮೇಲೆ ಬರೋವಂಥ ವಸ್ತು ನಾವು ಬೇರೆ ಕಡೆಯಿಂದನೂ ಕೆಲವು ವಸ್ತುಗಳು ತರಿಸ್ತೀವಿ, ಅದನ್ನು ಮತ್ತೆ ರೈತರಿಗೆ ವಾಪಸ್ ತಲುಪಿಸೋವಂಥದ್ದು, ಹೊಸ ಪ್ರಾಡಕ್ಟ್ಸ್ ರಿಸರ್ಚ್ ಮಾಡಿ ನಮಗೆ ಏನೇನು ಬೇಕು ಆ ಕ್ವಾಲಿಟಿ ಚೆಕ್ಸ್ ಎಲ್ಲ ಮಾಡಿ ಈ ಥರದ್ದು ಕೆಲಸ ಮಾಡೋಂಥದ್ದು. ಈ ಬ್ರಾಂಚ್ ಆಫೀಸ್ ಮತ್ತು ಇನ್ಸ್ಟಲೇಷನ್ಗೂ ನಮ್ಮವರು ಅವರು ನಾವು ಕಳಿಸಿರೋ ಮಿಷನರೀಸ್ಗಳು ಇನ್ಸ್ಟಲೇಷನ್ನು ಮತ್ತು ಸರ್ವೀಸು ಕೊಡುವಂಥದ್ದು ನಿರಂತರವಾಗಿ. ಯಾರೇ ರೈತರು ಯಾವುದೇ ಟೈಮಲ್ಲಿ ನಮಗೆ ಫೋನ್ ಮಾಡಿದ್ರು ನಮ್ಮ ಕಡೆಯಿಂದ ಹೆಲ್ಪ್ ಸಿಗುತ್ತೆ. ಯಾಕೆಂದರೆ ಯೂಶ್ವಲಿ ರೈತರು ಬೆಳಗ್ಗೆ ಹಾಲು ಕರೆಯೋದು 4-5 ಗಂಟೆಗೆ, ಆ ಟೈಮಲ್ಲೂ ನಮಗೆ ಫೋನ್ ಬರುತ್ತೆ. ಆ ಟೈಮಲ್ಲೂ ಎದ್ದು ಅವ್ರಿಗೆ ಏನು ಬೇಕೋ ಅವ್ರಿಗೆ ವ್ಯವಸ್ಥೆ ಮಾಡಿ ಆದಷ್ಟು ಅವ್ರ ಮಿಷನ್ಸ್ಗಳ ಸರ್ವೀಸು. ಫಸ್ಟ್ ಆಫ್ ಆಲ್ ನಾವು ಮಿಷನ್ಗಳು ಕಂಪ್ಲೇಂಟ್ ಬರದೇ ಇರೋ ಥರ ಪ್ರಾಡಕ್ಟ್ನ ಬಿಲ್ಡ್ ಮಾಡಿರ್ತೀವಿ. ಅದು ಕ್ವಾಲಿಟಿನೇ ಯಾವುದೇ ರೀತಿಯಾಗಿ ನಾವು ಕಾಂಪ್ರಮೈಸ್ ಆಗೋದಿಲ್ಲ ಆ ಕ್ವಾಲಿಟಿಲಿ. ಸೊ ಆ ಕ್ವಾಲಿಟಿಲಿ ಸುಮಾರು ಕಡಿಮೆ. ಈಗ ನಾವು 11 ವರ್ಷದಿಂದ ನೋಡಿದ ಪ್ರಕಾರ ನಾವು ಮಿಲ್ಕಿಂಗ್ ಮಿಷನ್ನು ಸ್ಟಾರ್ಟಿಂಗಲ್ಲಿ 15,000 ರೂಪಾಯಿ ಹ್ಯಾಂಡ್ ಆಪ್ರೇಟೆಡ್ ಮಿಲ್ಕಿಂಗ್ ಮಿಷನ್ ಇಟ್ವಿ. ಆಮೇಲೆ ಕೆಲವು ರಾಜ್ಯಗಳಲ್ಲಿ ಅದನ್ನು ತಮಿಳ್ನಾಡಲ್ಲಿ 6,000-7,000ಕ್ಕೂ ಇಟ್ಟರು. ಬಟ್ ಆ ಟೆಕ್ನಾಲಜಿ ನಮ್ಮ ಮುಂದೆ ತುಂಬ ಅಂದರೆ ಹಸುಗಳಿಗೆ ತೊಂದರೆ ಆಗೋಂಥ ಟೆಕ್ನಾಲಜಿ ಯೂಸ್ ಮಾಡಿ ಮೇಂಟೆನೆನ್ಸ್ ಪ್ರಾಬ್ಲಮ್ಮು, ಪ್ಲಾಸ್ಟಿಕ್ ಕ್ಯಾನ್ಸ್ ಯೂಸ್ ಮಾಡೋದು, ಈ ಥರದ್ದೆಲ್ಲ ಸುಮಾರು ಸಮಸ್ಯೆಗಳು ಆ ಕಡೆಯಿಂದೆಲ್ಲ ಬಂತು. ಬಟ್ ನಾವು ಯಾವತ್ತೂ ಕ್ವಾಲಿಟಿ ಮೇಲೆ ಕಾಂಪ್ರಮೈಸ್ ಮಾಡದೇ ಇರೋದ್ರಿಂದ ನಮ್ಮ ಸರ್ವೀಸು ಡೆಫಿನೆಟಾಗಿರುತ್ತೆ. ಬಟ್ ಫಸ್ಟ್ ಆಫ್ ಆಲ್ ಅವ್ರಿಗೆ ತೊಂದರೆಗಳೇ ಆಗದೇ ಇರೋ ಥರ ಪ್ರಾಡಕ್ಟ್ನ ಬಿಲ್ಡ್ ಮಾಡಿರ್ತೀವಿ.
ನಾವು ಯಾವುದೇ ಇನ್ಫಾರ್ಮೇಷನ್ ಮಾಹಿತಿಗಳನ್ನ ಕೊಡೋಕ್ಕೆ ಯಾವುದೇ ಒಂದು ರೀತಿ ಫೀಸ್ ಏನು ಚಾರ್ಜ್ ಮಾಡೋದಿಲ್ಲ. ನಾವು ಈ ಸೊಸೈಟಿ ಲೆವೆಲ್ ಹೋಗ್ಬಿಟ್ಟು ರೈತರಿಗೆ ಟ್ರೈನ್ ಮಾಡ್ತೀವಿ, ಫ್ರೀ ಆಫ್ ಕಾಸ್ಟಾಗೆ ಟ್ರೈನ್ ಮಾಡ್ತಾಯಿದ್ವಿ. ಸೊ ಈ ಟ್ರೈನಿಂಗು ಅವ್ರಿಗೆ ಕೊಡೋ ಅಂಥದ್ದು, ಅವರಿಗೆ ಬೇಕಾಗಿರೋ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಯಾವುದೇ ರೀತಿ ಚಾರ್ಜ್ ಮಾಡ್ತಾಯಿಲ್ಲ. ಅಂದರೆ ನಮ್ಮ ಸಂಸ್ಥೆಗೆ ಒಬ್ಬರು ನಂಬ್ಕೊಂಡು ಬರ್ತಾರೆ. ಅಂದರೆ ಈಗ ನಾನು ಡೈರಿ ಫಾರ್ಮ್ ಮಾಡಬೇಕು ಅಂತ, ಆ ಡೈರಿ ಫಾರ್ಮ್ ಮಾಡೋಕ್ಕೆ ಬೇಕಾದಾಗ ಅವ್ರಿಗೊಂದು ಪ್ರಾಜೆಕ್ಟ್ ರಿಪೋರ್ಟ್ನ ಫಸ್ಟ್ ನಾವು ಬ್ಯಾಂಕಿಗೆ ಸಬ್ಮಿಟ್ ಮಾಡೋಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕು. ಅದಕ್ಕೆ ಆಮೇಲೆ ಅವರಿಗೆ ಒಂದು 10 ಹಸು ಇದೆ ಅಂದರೆ ಚಿಕ್ಕ ರೈತರಿಗೆ ಗೌರ್ಮೆಂಟ್ ಅವರು ಸಾಕಷ್ಟು ಸಹಾಯ ಮಾಡ್ತಾರೆ. ಈ ನಬಾರ್ಡ್ ಸ್ಕೀಮ್ಸ್ ಬರುತ್ತೆ, ಈ ಥರ ಸುಮಾರು ಸ್ಕೀಮ್ಗಳು. ಒಂದು ಪ್ರೊಸೆಸಿಂಗ್ ಎಕ್ವಿಪ್ಮೆಂಟ್ಸ್ಗೆ ಅಂದರೆ ನಮ್ಮ ಕರ್ನಾಟಕ ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನಿಂದ ಸುಮಾರು ಸಬ್ಸಿಡಿ ಇದೆ. ಅಂದರೆ ಅವ್ರಿಗೆ ಆಲ್ಮೋಸ್ಟು 10% ಸಬ್ಸಿಡಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೆ. ಅವ್ರಿಗೆ ಬರೀ 4-6% ಲೋನ್ ಕೊಡ್ತಾರೆ. ಆಮೇಲೆ ನಬಾರ್ಡ್ ಸ್ಕೀಮ್ಗಳಿದೆ. ಈ ಸ್ಕೀಮ್ಗಳು ಈ ಬಗ್ಗೆ ನಾವು ಸಾಕಷ್ಟು ಮಾಹಿತಿಗಳನ್ನ ರೈತರಿಗೆ ಕೊಡ್ತೀವಿ. ಆಮೇಲೆ ಅವ್ರನ್ನ ಕೈ ಹಿಡದೆ ನಾವು ನಡೆಸ್ಕೊಂಡು ಹೋಗ್ತೀವಿ. ರೈತರು ಅವ್ರದ್ದು ಆ ಶೆಡ್ ಕನ್ಸ್ಟ್ರಕ್ಷನ್ ಮಾಡೋದಾಗಲಿ, ಹಸುಗಳು ಖರೀದಿ ಮಾಡೋ ಟೈಮಲ್ಲಾಗಲಿ, ಆಮೇಲೆ ಅವ್ರಿಗೆ ಬೇಕಾಗಿರೋದಂಥ ಈ ಮ್ಯಾನ್ ಪವರ್ಸ್ ಕೂಡ ನಾವು ಕೊಡ್ತೀವಿ. ಅಂದರೆ ನಮ್ಮಲ್ಲಿ ಕೆಲವು ಕಡೆ ಕೆಲಸಗಾರರು ಸಿಗೋದಿಲ್ಲ, ನುರಿತ ಕೆಲಸಗಾರರು. ಸೊ ಆ ನುರಿತ ಕೆಲಸಗಾರನನ್ನು ಬೇರೆ ಕಡೆಯಿಂದ ಐಡೆಂಟಿಫೈ ಮಾಡಿ, ಬೇರೆ ರಾಜ್ಯಗಳಿಂದ ಉತ್ತರ ಪ್ರದೇಶ ಆಗಿರ್ಬೋದು ಅಥವಾ ರಾಜಸ್ಥಾನ ಆಗಿರ್ಬೋದು, ಈ ಕಡೆಯಿಂದ ಅವ್ರಿಗೆ ಆ ಥರ ನುರಿತ ಕೆಲಸಗಾರರನ್ನು ಕೊಡೋವಂಥ ವ್ಯವಸ್ಥೆ ಮಾಡಿಕೊಡ್ತೀವಿ ನಾವು. ಅಂದರೆ ಪ್ರತಿಯೊಂದೂ ಅವ್ರಿಗೆ ಬೇಕಾಗಿರೋ ಅದನ್ನು ನಡೆಸೋಕೆ ಏನು ಬೇಕೋ ವ್ಯವಸ್ಥೆಗಳನ್ನ ಎಲ್ಲನೂ ನಮ್ಮ ಸಂಸ್ಥೆಯಿಂದ ಮಾಡಿಕೊಡ್ತಾಯಿದ್ದೀವಿ. ಈ ಡೈರಿ ಫಾರ್ಮಿಂಗಲ್ಲಿ 2 ರೀತಿ ಇದೆ. ಒಂದು ಬಂದ್ಬಿಟ್ಟು ನಾವೇ ನಮ್ಮ ಮನೆಯಲ್ಲೇ ಇರೋ ಹೆಣ್ಮಕ್ಳು ಎಲ್ಲರೂ ಸೇರಿಕೊಂಡು ನಾವೇ ಒಂದು ಫ್ಯಾಮಿಲಿ ಥರ ಒಂದು ಡೈರಿ ಫಾರ್ಮ್ನ ನಡೆಸ್ಕೊಂಡು ಹೋಗ್ತೀವಿ. ಆ ಟೈಮಲ್ಲಿ ಯಾವುದೇ ರೀತಿ ಲಾಸ್ ಆಗೋದಿಲ್ಲ. ಯಾಕೆಂದರೆ ನಮಗೆ ಓವರ್ ಹೆಡ್ಸ್ ತುಂಬ ಕಡಿಮೆ ಇರುತ್ತೆ. ಹೊರಗಡೆ ಯಾವುದೇ ಇವ್ರನ್ನ ಕೆಲಸಕ್ಕೆ ಇಟ್ಕೊಂಡಿರೋದಿಲ್ಲ ನಾವು. ಅದು ಯಾವಾಗಲೂ ಲಾಭದಾಯಕವಾಗಿರುತ್ತೆ, ಅದು ಲಾಸ್ ಆಗೋದೇ ಇಲ್ಲ. ಇನ್ನೊಂದು ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ಲು ಬೆಂಗಳೂರಲ್ಲೇ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರೆ. ಈ ಥರದವರು ಅವ್ರ ಊರುಗಳಲ್ಲಿ ಒಂದು ದೊಡ್ಡದಾಗಿ ಒಂದು 50 ಹಸುಗಳನ್ನ ಹಾಕ್ಬಿಟ್ಟು ಅದಕ್ಕೆ ಬೇಕಾಗಿರೋ ದೊಡ್ಡ ಪ್ರಮಾಣದಲ್ಲಿ ಶೆಡ್ಡು, ಮಿಷನರೀಸು ಎಲ್ಲ ಹಾಕ್ಕೊಂಡಿರ್ತಾರೆ. ಅವರು ಯಾವುದೋ ಒಬ್ಬ ಮ್ಯಾನೇಜರ್ ಆಗಲಿ ಅಥವಾ ಕೆಲಸದವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅವ್ರನ್ನ ಸರಿಯಾಗಿ ಟ್ರೈನಿಂಗ್ ಮಾಡದೇ ಇರೋದ್ರಿಂದ ಅಥವಾ ಅವ್ರನ್ನ ಸರಿಯಾಗಿ ಮ್ಯಾನೇಜ್ ಮಾಡದೇ ಇರೋದ್ರಿಂದ ಈ ರಿಮೋಟ್ ಕಂಟ್ರೋಲ್ ಆಪ್ರೇಷನ್ಸ್ ಮಾಡ್ತಾ ಇರ್ತಾರೆ. ಅವ್ರಿಗೂ ಸಾಕಷ್ಟು ತಿಳುವಳಿಕೆ ಇರೋದಿಲ್ಲ. ಆ ಮ್ಯಾನೇಜ್ಮೆಂಟ್ ಇಶ್ಯೂಗಳಿಂದ ಡೈರಿ ಫೇಲ್ ಆಗುತ್ತೆ ಹೊರತು ಡೈರಿಲಿ ಯಾವಾಗಲೂ 30%ಗಿಂತ ಕಡಿಮೆ ಲಾಭ ಏನಿರೋದಿಲ್ಲ. ಬೇರೆ ಯಾವುದೇ ಬಿಸ್ನೆಸ್ಸಲ್ಲೂ 15-20% ಲಾಭ ಇರ್ಬೋದು, ಬಟ್ ಡೈರಿಲಿ 30% ಲಾಭಕ್ಕೇನು ಮೋಸ ಇರೋಲ್ಲ. ನಾವೇ ಸ್ವಂತವಾಗಿ ಯಾವುದೇ ಕೆಲಸದವ್ರನ್ನ ಇಟ್ಕೊಂಡಿಲ್ಲ ಅಂದರೂ 50%ವರೆಗೂ ಲಾಭ ಇದೆ. ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆದ್ರೂ 30% ಲಾಭ ಇದೆ. ಈ ಫೇಲ್ಯೂರ್ ಆಗೋದ ಮುಖ್ಯ ಕಾರಣ ಮ್ಯಾನೇಜ್ಮೆಂಟ್ ಇಶ್ಯೂಸ್ ಅಂತ ನನ್ನ ಒಂದು ಅನಿಸಿಕೆ ಅಥವಾ ಸಜೆಷನ್ನು. ಅವರು ಕರೆಕ್ಟಾಗಿ ಆ ಮ್ಯಾನೇಜ್ಮೆಂಟನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಅದು ಫೇಲ್ ಆಗೋಕ್ಕೆ ಸಾಧ್ಯತೆಯೇ ಇಲ್ಲ. ಅದು ಯಾಕೆಂದರೆ ಮಾರ್ಜಿನ್ ಪರ್ಸೆಂಟ್ 30% ಇದೆ. ಅದು ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ನು 18 ರೂಪಾಯಿಯಿಂದ ಇದ್ದರೆ ನಮಗೆ 26-27 ರೂಪಾಯಿ ಡೈರಿಯಿಂದನೇ ಸಿಗುತ್ತೆ. ಈಗ ನಾವೇ ಸ್ವಂತವಾಗಿ ಅದನ್ನು ಪ್ಯಾಕೆಟ್ ಮಾಡಿ ನಾವೇ ಈಗ ಸುಮಾರು ಸಂಸ್ಥೆಗಳಿಗೆ ಬೆಂಗಳೂರಲ್ಲಿ ಈಗ ಎಷ್ಟೋ ಜನ ಹೊರ ರಾಜ್ಯಗಳಿಂದ ಬಂದುಬಿಟ್ಟು ಈಗ ಬರೀ ರೈತರಿಂದ 30 ರೂಪಾಯಿಗೆ ಹಾಲು ಖರೀದಿ ಮಾಡಿ 60 ರೂಪಾಯಿಗೆ ಫಾರ್ಮ್ ಫ್ರೆಶ್ ಮಿಲ್ಕ್ ಅಂತ ಸೇಲ್ ಮಾಡ್ತಾಯಿದ್ದಾರೆ. ಅದಕ್ಕೆ ಬೇಕಾಗಿರೋ ಮಿಷನರೀಸ್ ಎಲ್ಲ ನಾವು ಕೊಡ್ತಾಯಿದ್ವಿ. ಅವ್ರಿಗೆ 100% ಮಾರ್ಜಿನ್ ಇದೆ. ಸೊ ಇದರಲ್ಲಿ ಯಾಕೆ ನಷ್ಟ ಆಗೋ ಸಾಧ್ಯತೆ ಹೇಗಿದೆ? ಅದು ಓನ್ಲಿ ಬಿಕಾಸ್ ಆಫ್ ದರ್ ಮಿಸ್ಮ್ಯಾನೇಜ್ಮೆಂಟು ಸರಿಯಾಗಿ ಇಲ್ಲದೆ ಇರೋದ್ರಿಂದ ಅಷ್ಟೇ. ಇದರಿಂದ ಆ್ಯಕ್ಚುಲಿ ಲಾಸ್ ಆಗೋದು ನಾವು ಹಸುಗಳ ಆರೋಗ್ಯದ ಕಡೆ ಕರೆಕ್ಟಾಗಿ ಗಮನ ಕೊಟ್ಟು ಅದಕ್ಕೆ ಬೇಕಾಗಿರೋ ವ್ಯವಸ್ಥೆಗಳನ್ನೆಲ್ಲ ಕರೆಕ್ಟಾಗಿ ಕೊಟ್ಟರೆ ಇದು ಲಾಸ್ ಆಗೋಕ್ಕೆ ಸಾಧ್ಯತೆಯೇ ಇಲ್ಲ ಅಂತಲೇ ಹೇಳ್ಬೋದು. ಇದು ನಮ್ಮ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರಕ್ರಿಯಾ ವಿಜ್ಞಾನ ಸಂಸ್ಥೆ ICAR ಅಂತ ಆಡುಗೋಡಿ ಅವರು ಮಾಡಿರೋವಂಥದ್ದು. ಈ ಚಾರ್ಟ್ನಲ್ಲಿ ಏನು ಮಾಡಿದ್ದಾರೆ ಅಂದರೆ ನಾವು ಒಂದು 10 ಲೀಟ್ರ್ ಇಳುವರಿ ಕೊಡೋದು, ಒಂದು ದಿವಸಕ್ಕೆ 10 ಲೀಟ್ರ್ ಕೊಡೋವಂಥದ್ದು ಇದ್ದರೆ ಅದಕ್ಕೆ ನಾವು ಯಾವ ರೀತಿ ಹೆಚ್ಚು ಹಸಿರು, ಸಾಧಾರಣ ಹಸಿರು ಅಥವಾ ಕಡಿಮೆ ಹಸಿರು ಪ್ರಮಾಣ ಕೊಡ್ಬೋದು. ನಾವು ಒಂದು ಪಶು ಆಹಾರ ಮಿಶ್ರ ಅಂತ ಇರುತ್ತೆ. 10 ಲೀಟ್ರು ಹಾಲು ಕೊಡುವಂಥ ಹಸುಗೆ ಒಂದು 2.4 kg ಆಹಾರ ಮಿಶ್ರಣ ಕೊಡೋದು, ಹಸಿರು ಮೇವನ್ನ 35 kg ಕೊಡೋದು, ಒಣ ಮೇವನ್ನ 3.5 kg ಕೊಡೋದು. ಇದು ಒಂದು ವಿಧಾನ. ಇದು ಬಿಟ್ಟರೆ ಅದೇ 10 ಲೀಟ್ರ್ ಕೊಡೋವಂಥ ಹಸುಗೆ
ನಾವು ಸಾಧಾರಣ ಹಸಿರನ್ನ ಅಂದರೆ ಸಾಧಾರಣ ಹಸಿರು ಕೊಟ್ಕೊಂಡು ಅಂದರೆ ಪಶು ಆಹಾರ ಮಿಶ್ರಣ ಆವಾಗ 4.2 kg, ಹಸಿರು ಮೇವು ಬರೀ 20 kg ಮತ್ತು ಒಣಮೇವು 3 kg ಈ ರೀತಿ. ಮತ್ತು ಅದರಲ್ಲಿ ಇನ್ನೊಂದು ರೀತಿ ನಾವು ಏನು ಮಾಡ್ಬೋದು ಅಂದರೆ ಪಶು ಆಹಾರ ಮಿಶ್ರಣ ಜಾಸ್ತಿ ಅಂದರೆ 8 kg ಕೊಟ್ಬಿಟ್ಟು ಬರೀ ಹಸಿರು ಮೇವು ನಮ್ಮ ಹತ್ರ ಕಡಿಮೆ ಇರುತ್ತೆ. ಈಗ ನಮಗೆ ಈ ಬಿಸಿಲು ಕಾಲದಲ್ಲಿ ಮೇವು ತುಂಬ ಕಡಿಮೆ ಸಿಗುತ್ತೆ. ಆ ಟೈಮಲ್ಲಿ ನಾವು ಹಸಿರು ಮೇವನ್ನ 2 kg ಕೊಟ್ಕೊಂಡು ಒಣಮೇವನ್ನ 4.25 kg ಕೊಟ್ಟು ಅಷ್ಟೇ ರೀತಿ ಹಾಲನ್ನ ಅಂದರೆ ನಾವು ನಮ್ಮಲ್ಲಿರೋ ಏನು ವ್ಯವಸ್ಥೆ ಅಂದರೆ ಒಣಗಿದಲ್ಲೂ ಅಥವಾ ಹಸಿರುಲ್ಲು ಕಡಿಮೆ ಇದ್ರೂ ಅದು ಕರೆಕ್ಟಾಗಿ ಪ್ರಮಾಣವಾಗಿ ನಾವು ಒಂದು ಫೀಡಿಂಗ್ ಪ್ರೋಟೋಕಾಲ್ನ ಡೆವಲಪ್ ಮಾಡಿಕೊಂಡ್ರೆ ಅದನ್ನು ಯಾವ ಟೈಮಲ್ಲಾದರೂ ಮ್ಯಾನೇಜ್ ಮಾಡ್ಬೋದು. ಈಗ ಕೆಲವರೆಲ್ಲ ಕಾರಣಗಳಿರುತ್ತೆ ಫೇಲ್ಯೂರ್ ಆಗೋಕ್ಕೆ, ಹಲವಾರು ಕಾರಣಗಳು ಹೇಳ್ತಾರೆ. ನಮ್ಮಲ್ಲಿ ಹಸಿರು ಮೇವು ಸಿಗಲ್ಲಪ್ಪ ಅಂತ. ಹಸಿರು ಮೇವು ಸಿಗದೆ ಇರ್ಬೇಕಾದ್ರೆ ಒಣಮೇವು ಹಾಕ್ಬಿಟ್ಟು ಪಶು ಆಹಾರ ಮಿಶ್ರಣ ಜಾಸ್ತಿ ಕೊಟ್ಟರೆ ಅದು ನಾವು 30 kg ಕೂಡ ಇದು 8 kg ನಾವು ಪಶು ಆಹಾರ ಮಿಶ್ರಣ ಕೊಟ್ಟರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿರುತ್ತೆ 18 ರೂಪಾಯಿಂದ 21 ರೂಪಾಯಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಮಿಲ್ಕ್ ಇರಬೇಕು ಯಾವಾಗಲೂ, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಅದನ್ನು ಯಾವ ರೀತಿ ಈ ಪ್ರೋಟೋಕಾಲ್ನ ಡೆವಲಪ್ ಮಾಡಿ ಅದನ್ನು ಮೇಂಟೈನ್ ಮಾಡೋದ್ರಿಂದ ಅವರು ಅದೇ ಪ್ರಮಾಣದ ಅದೇ ರೇಟಲ್ಲೇ ಹಾಲನ್ನ ಪ್ರೊಡಕ್ಷನ್ ಮಾಡ್ಬೋದು. ಇದರಲ್ಲಿ ಮುಖ್ಯವಾಗಿ ರೈತರು ತಿಳ್ಕೊಬೇಕಾಗಿರೋದೇನು, ನಮ್ಮ ಮಿಲ್ಕ್ ಪ್ರೊಡಕ್ಷನ್ ಕಾಸ್ಟು ಏನಿದೆ 1 ಲೀಟ್ರಿಗೆ ಎಷ್ಟು ಆಗುತ್ತೆ ಅನ್ನೋದನ್ನು ನಾವು ಲೆಕ್ಕಾಚಾರ ಮಾಡಬೇಕು. ನಾವು 1 ಲೀಟ್ರ್ ನಮಗೆ ಸಿಗೋದೇ 25 ರೂಪಾಯಿ ಅಂದರೆ ನಾನೇ 25 ರೂಪಾಯಿ ಖರ್ಚು ಮಾಡಿಬಿಟ್ರೆ ಹಸುಗಳಿಗೆ ಅದು ಯಾವ ರೀತಿ ವರ್ಕೌಟ್ ಆಗುತ್ತೆ? ಅದನ್ನು ಯಾವ ರೀತಿ ನಾವು ಸೋರ್ಸ್ ಮಾಡ್ತೀವಿ ಮೆಟೀರಿಯಲ್ನ, ಒಣ ಹುಲ್ಲನ್ನ ಎಲ್ಲಿಂದ ತರ್ತೀವಿ, ಹಸಿರು ಹುಲ್ಲನ್ನ ಯಾವ ಥರ ಬೆಳೆಸ್ಕೋತೀವಿ, ಹಸಿರು ಹುಲ್ಲಿಲ್ಲ ಅಂದರೆ ಹೈಡ್ರೋಫೋನಿಕ್ಸ್ ಅನ್ನೋದು ಇನ್ನೊಂದು ಒಂದು ಈಗ ಹಸಿರು ಹುಲ್ಲು ನಮಗೆ ಬೇಸಿಗೆಕಾಲದಲ್ಲಿ ಸಿಗಲ್ಲ, ಅಲ್ಲಿ ನೀರಿನೇ ಕಡಿಮೆ ಇರುತ್ತೆ. ಈ ಹೈಡ್ರೋಫೋನಿಕ್ಸ್ ಅಂತ ಹಾಕಿದ್ರೆ ನಾವು 200 ಲೀಟ್ರ್ ಹಸು ನೀರು ಖರ್ಚು ಮಾಡೋ ಕಡೆ ಬರೀ 20 ಲೀಟ್ರ್ ನೀರಲ್ಲಿ ತುಂಬ ಕಡಿಮೆ ಜಾಗದಲ್ಲಿ ನಾವು ಈಗ ಕೂತ್ಕೊಂಡಿದ್ದೀವಿ. ಆಫೀಸ್ 10x10 ಆಫೀಸ್ ಅಂದರೆ 100 ಸ್ಕ್ವೇರ್ ಫೀಟು 100 ಸ್ಕ್ವೇರ್ ಫೀಟಲ್ಲಿ ನಾವು ಹೆಚ್ಚು ಕಡಿಮೆ ದಿವಸಕ್ಕೆ 50 kg ಪ್ರತಿ ದಿವಸ 50 kg ಮೇವನ್ನ ಹಾಕ್ಸ್ಬೋದು. ಇದರಲ್ಲಿ ನಾವು ಹಸಿರು ಮೇವಷ್ಟೇ 30 kg ಒಂದು ಹಸು ಕೊಡೋ ಬದಲು 10 kgನೂ ಕೊಡ್ಬೋದು, 20 kgನೂ ಕೊಡ್ಬೋದು. ಅದನ್ನು ಬೆಳೆಸೋಕ್ಕೂ ನಮಗೆ ತುಂಬ ಏನು ಕಾಸ್ಟ್ ಆಗಲ್ಲ, 1.5 ರೂಪಾಯಿ 1 kg ಆಗುತ್ತೆ. ಸೊ ಈ ರೀತಿ ಸುಮಾರು ಇದೆ, ಅದನ್ನು ತಿಳ್ಕೊಂಡು ಮಾಡಬೇಕು ರೈತರಷ್ಟೇ. ಮುಂದಿನ ಆಲೋಚನೆ ನಾವು ನಿರಂತರವಾಗಿ ರೈತರಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಅಂದರೆ ನಾವು ಸುಮಾರು ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅಲ್ಲಿರೋ ಪ್ರಾಕ್ಟೀಸ್ ಏನು, ಅಲ್ಲಿ ಹಸುಗಳಿಗೆ ಯಾವ ರೀತಿ ಕಂಫರ್ಟ್ಸ್ ಕೊಡ್ತಾ ಇದ್ದಾರೆ, ಅವ್ರ ಈಲ್ಡ್ ಎಷ್ಟಿದೆ, ಹೆಚ್ಚು ಕಡಿಮೆ ಕೆಲವು ನಮ್ಮ ಯುರೋಪಿಯನ್ ಕಂಟ್ರೀಸಲ್ಲೆಲ್ಲ 65 ಲೀಟ್ರ್ 70 ಲೀಟ್ರು ಹಾಲು ಕೊಡ್ತಾರೆ. ನಮ್ಮ ಇಸ್ರೇಲಲ್ಲಿ 120 ಲೀಟ್ರು ಹಾಲನ್ನ 3 ದಿವಸಕ್ಕೆ 3 ಸಲ ಹಾಲು ಕರೆಯುವಂಥ ವ್ಯವಸ್ಥೆ ಇದೆ. ಅಮೇರಿಕದಲ್ಲೂ 100 ಲೀಟರ್ಸ್ ಮೇಲೇ ಹಾಲು ಕರೀತಾರೆ ಒಂದು ಹಸುವಿಂದ. ಅವ್ರು ಹೇಗೆ ಹಾಲು ಕರೀತಾ ಇದ್ದಾರೆ, ಅದ್ರ ಇದು ಯಾವ ರೀತಿ ಉತ್ಪತ್ತಿ ಆಗ್ತಾಯಿದೆ ಅಂದರೆ ಒಂದು ಅವ್ರ ತಳಿಗಳೇ ಆ ಥರ ಇರುತ್ತೆ. ಬಟ್ ಅಲ್ಲಿ ನಮ್ಮಲ್ಲಿರೋ ತಳಿಗಳಲ್ಲೂ ನಾವು ಸಾಕಷ್ಟು ಈ ರೀತಿ ಅದಕ್ಕೆ ಬೇಕಾದ ಸಲಕರಣೆಗಳು, ಅದನ್ನ ಫೀಡಿಂಗ್ ಪ್ರೋಟೋಕಾಲ್ಸು ಮತ್ತು ವ್ಯಾಕ್ಸಿನೇಷನ್ ಪ್ರೋಟೋಕಾಲ್ಸ್ ಆಗಲಿ, ಡಿವರ್ಮಿಂಗ್ ಪ್ರೋಟೋಕಾಲ್ಸು, ಅದನ್ನ ಹೆಲ್ತ್ ಬಗ್ಗೆ ನಾವು ಕರೆಕ್ಟಾಗಿ ಗಮನ ಕೊಟ್ಟು ಅದಕ್ಕೆ ಸರಿಯಾದ ಮೇವು ಕೊಟ್ಟರೆ ನಮ್ಮಲ್ಲೂ ನಾವು 30-40 ಲೀಟ್ರ್ಗಿಂತ ಕಡಿಮೆ ಆಗದೇ ಇರೋ ಥರ ನೋಡ್ಕೋಬೋದು ಹಸುಗಳನ್ನ. ಅದರಲ್ಲಿ ಒಂದು ಬ್ರೀಡ್ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟು. ನಮ್ಮ ದೇಶಿ ತಳಿಗಳಲ್ಲಿ ಒಂದೇನಂದರೆ ತುಂಬ ಈಲ್ಡು ಅಂದರೆ ನಾವು ಗೀರಸು ಅಥವಾ ಸಹಿವಾಲಲ್ಲಿ ಆಲ್ಮೋಸ್ಟ್ ಒಂದು 10-12 ಲೀಟ್ರು 15 ಲೀಟ್ರ್ವರೆಗೂ ನಾವು ಅಚೀವ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಅಚೀವ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಆ ಬ್ರೀಡೇ ಅಷ್ಟೇ. ಅದೇ HF ಅಲ್ಲಿ ನಾವು ಒಂದು 30-35 ಲೀಟ್ರ್ವರೆಗೂ ಹೋಗ್ಬೋದು. ಸೊ ಬ್ರೀಡ್ ಮೇಲೂ ಡಿಪೆಂಡ್ ಆಗುತ್ತೆ ಇದು ಈಲ್ಡು ಒಂದು ಹಸುದು. ಇದು ಒಂದು ನಾವು ಈಗ ಸುಮಾರು ಅವಕಾಶಗಳಿದೆ ಈ ಡೈರಿಲಿ. ನಾವು ಒಂದು ಹಸುನ ಸಾಕ್ಬಿಟ್ಟು ಅದರಿಂದ ಹಾಲನ್ನ ಕರಿತೀವಿ. ಹಾಲನ್ನ ನಾವು ಡೈರೆಕ್ಟು ಡೈರಿಗೂ ಹಾಕೋದು ಒಂದು ಇದು ಸ್ವಲ್ಪ ಪ್ರಮಾಣದಲ್ಲಿ ನಾವು 100 ಲೀಟ್ರ್ ಹಾಲು ಕರೆದ್ರೆ ಆ 100 ಲೀಟ್ರಲ್ಲಿ ಒಂದು ರೆಗ್ಯುಲರಾಗಿ ನಮಗೆ ಇನ್ಕಮ್ ಬೇಕು ಅಂತ ಒಂದು 50 ಲೀಟ್ರ್ ಡೈರಿಗೆ ಹಾಕೋಬೋದು. ಇನ್ನು 50 ಲೀಟ್ರನ್ನ ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡ್ಕೋಬೇಕು. ಪ್ರಾಡಕ್ಟಾಗಿ ಏನು ಅಂದರೆ ಫಸ್ಟು ನಾವು ಅಲ್ಲಿ ಆ ಪ್ರಾಡಕ್ಟ್ಗೆ ಡಿಮ್ಯಾಂಡ್ ಇದೆಯಾ ಅನ್ನೋದು, ಅಂದರೆ ಪನ್ನೀರು ಅಲ್ಲಿರೋ ಹತ್ತಿರದಲ್ಲಿರೋ ಹೋಟ್ಲ್ಗಳಿಗೆ ಪನ್ನೀರ್ ಏನಾದರೂ ಬೇಕಾಗಿದ್ದರೆ ಪನ್ನೀರ್ ನಾವು ಹಾಲನ್ನ ಪನ್ನೀರಾಗಿ ಪ್ರಾಡಕ್ಟ್ ಮಾಡಿದಾಗ ಅದಕ್ಕೆ ಸರಿಯಾದ ಬೆಲೆ ಸಿಗುತ್ತೆ. ನಮಗೆ ಒಂದು ಹೆಚ್ಚು ಕಡಿಮೆ 1 ಲೀಟ್ರ್ ಹಾಲಿಂದ 400 ಗ್ರಾಮು ಪನ್ನೀರ್ ಸಿಗುತ್ತೆ. ಮಾರ್ಕೆಟಲ್ಲಿ 200 ಗ್ರಾಮಿಗೆ 80 ರೂಪಾಯಿ ಇದೆ, 400 ಗ್ರಾಮ್ಗೆ ನಿಮಗೆ ಆಲ್ಮೋಸ್ಟು 160 ರೂಪಾಯಿ ತನಕ ಸಿಗುತ್ತೆ. ಈ ರೀತಿ ನಾವು ಕ್ರೀಮ್ ಸಪ್ರೇಟ್ ಮಾಡಿ ಅದು ರೆಸ್ಟೋರೆಂಟ್ಸ್ಗೋ ಅಥವಾ ಕ್ರೀಮ್ನ ಬೆಣ್ಣೆ ಆಗಿ ಮಾಡೋ ಅಂಥದ್ದು
ಆಮೇಲೆ ನಾವು ಅದನ್ನೇ ತುಪ್ಪವಾಗಿ ಮಾಡಿ ಅದನ್ನು ಹೆಚ್ಚು ಕಡಿಮೆ 1 ವರ್ಷದವರೆಗೂ ಶೇಖರಣೆ ಮಾಡ್ಬೋದು. ತುಪ್ಪಕ್ಕೂ ಡಿಮ್ಯಾಂಡ್ ಇದೆ. ಆ ರೀತಿ ಆ ಪ್ರಾಡಕ್ಟಿಗೆ ಸುತ್ತಮುತ್ತಲು ಯಾವ ಥರ ಡಿಮ್ಯಾಂಡ್ ಇದೆ ಅನ್ನೋದು ಮಾಡಿಕೊಂಡು ಆ ಹಾಲನ್ನಾಗೇ ಸೇಲ್ ಮಾಡಿದೆ ಅದನ್ನು ಒಂದು ಪ್ರಾಡಕ್ಟಾಗಿ ಸೇಲ್ ಮಾಡಿದಾಗ ಡೆಫಿನೆಟ್ಟಾಗಿ ನಮಗೆ ಹೆಚ್ಚು ಕಡಿಮೆ 2-3 ಪಟ್ಟಷ್ಟು ಲಾಭ ಜಾಸ್ತಿ ಆಗುತ್ತೆ. ಈ ಥರದ್ದೆಲ್ಲ ಅವ್ರು ಯೋಚನೆ ಮಾಡಬೇಕು. ಬರೀ ಹಾಲು ಒಂದೇ ಸೇಲ್ ಮಾಡಿದೆ ಅದನ್ನು ಪ್ರಾಡಕ್ಟಾಗಿ ಸೇಲ್ ಮಾಡೋದು. ಫಾರ್ ಎಕ್ಸಾಂಪಲ್ ನಾವು ಆಲೂಗಡ್ಡೆಯಾಗಿ ಸೇಲ್ ಮಾಡೋ ಬದಲು ಅದನ್ನು ಚಿಪ್ಸಾಗಿ ಸೇಲ್ ಮಾಡಿದ್ರೆ ನಮಗೆ ಅದರಿಂದ 4% ಲಾಭ ಇರುತ್ತೆ. ಸೊ ಈ ರೀತಿ ಅವರು ಯೋಚನೆ ಮಾಡಬೇಕು. ನಮ್ಮನ್ನು ಯಾವುದೇ ಟೈಮಲ್ಲಿ ಬಂದು ರೈತರು ನಮ್ಮ ಇಂದಿರಾನಗರ್ ಹತ್ರ, ಇದು ಓಲ್ಡ್ ಮಾಡ್ರಸ್ ರೋಡ್ಗೆ ತುಂಬ ಹತ್ರ, ಅಥವಾ ಬೈಪ್ನಲ್ಲಿ ರೈಲ್ವೆ ಸ್ಟೇಷನ್ನು ಮತ್ತು ಮೆಟ್ರೋ ಸ್ಟೇಷನ್ಗೆ ತುಂಬ ಹತ್ರ NGEF ಲೇಔಟ್ ಸದಾನಂದನಗರ್ ಅಂತ ಇಲ್ಲಿ ನಮ್ಮ ಸಂಸ್ಥೆ ಇದೆ. ನಮಗೆ ಫೋನ್ ಮಾಡಿಕೊಂಡು, ಯಾಕೆಂದರೆ ನಾವು ಹೊರಗಡೆ ಎಲ್ಲ ಓಡಾಡ್ತಾ ಇರ್ತೀವಿ, ಸೊ ನಾವಿರೋ ಟೈಮಲ್ಲಿ ಬಂದು ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ನಾವು ಅವ್ರಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕೆ ಯಾವುದೇ ರೀತಿ ಏನು ಚಾರ್ಜಸ್ ಏನು ಮಾಡೋದಿಲ್ಲ. ಅವ್ರಿಗೆ ಪ್ರಾಡಕ್ಟ್ಸ್ಗಳು ತೊಗೋಬೇಕು ಅಂದಾಗ ಅದಕ್ಕೊಂದು ರೀಸನಬಲ್ ಪ್ರೈಸಾಗೆ ನಾವು ಮಾಡಿಕೊಡ್ತೀವಿ. ಅಂದರೆ ನಮ್ಮಲ್ಲಿ ತಗೊಳ್ಳೋ ಪ್ರಾಡಕ್ಟ್ಸು ಒಂದು ಕ್ವಾಲಿಟಿನ ನಾವು ಯಾವಾಗಲೂ ನೋಡ್ತೀವಿ. ಆ ಕ್ವಾಲಿಟಿಗೆ ತಕ್ಕಂತೆ ಅದ್ರದ್ದು ಪ್ರೈಸು ಇರುತ್ತೆ, ಅದು ಬಾಳಿಕೆನೂ ಹಂಗೆ ಬರುತ್ತೆ. ಆಮೇಲೆ ಈ ಕೆಲವು ಸರ್ವೀಸಸ್ಗಳಿಗೆ ಅಂದರೆ ನಾವು ಈ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಬೇಕು ಅಂದರೆ ಅದಕ್ಕೆ ಚಾರ್ಜ್ ಮಾಡ್ತೀವಿ. ಯಾಕೆಂದರೆ ನಾವು ಅದನ್ನು ಬೇರೆ ಎಕ್ಸ್ಪರ್ಟ್ಸಿಂದ, ಚಾರ್ಟರ್ಡ್ ಅಕೌಂಟೆಂಟ್ಸ್ಗಳಿಂದ ವೆಟ್ ಮಾಡಿ ಅದಕ್ಕೊಂದು ಕಾಸ್ಟ್ ಆಗುತ್ತೆ. ಸೊ ಆ ಪ್ರಾಜೆಕ್ಟ್ ರಿಪೋರ್ಟಿಗೆ ಚಾರ್ಜ್ ಮಾಡ್ತೀವಿ. ಅದು ಬಿಟ್ಟರೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಯಾವುದೇ ರೀತಿಯ ಒಂದು ಚಾರ್ಜ್ ಏನು ಮಾಡೋದು, ಕನ್ಸಲ್ಟೇಷನ್ ಫೀಸ್ ಆಗಲಿ ಆ ಥರದ್ದು ಇರಲ್ಲ. ಬಟ್ ನಾವು ವಿಸಿಟಿಂಗ್ ಬರಬೇಕು ಅಂದರೆ ಅವ್ರ ಫಾರ್ಮ್ಗೆ, ಜಾಗಕ್ಕೆ ಬಂದು ನೋಡಬೇಕು ಅಂದರೆ ನಾವು ಹೋಗಿ ಬರೋ ಖರ್ಚುಗಳಂತೂ ಇರುತ್ತೆ. ಅದು ನಾವು ಬರೋದಾಗಲಿ ಅಥವಾ ನಮ್ಮ ಸ್ಟಾಫ್ನ ಕಳಿಸಿ ಅದನ್ನು ಸ್ಟಡಿ ಮಾಡೋದು, ಫೀಸಿಬಿಲಿಟಿ ಸ್ಟಡಿ ಮಾಡೋದು, ಏನು ಆ್ಯಕ್ಚುಯಲ್ ಕಾಸ್ಟ್ ಆಗುತ್ತೋ ಅದನ್ನು ರೈತರು ಕೊಡಬೇಕಾಗತ್ತೆ. ನಾವು ಈಗ ನಮ್ಮ ಹತ್ರನೇ ಸುಮಾರು ಜನ ರೈತರುಗಳು, ನಾವು ಹೇಳ್ದಂಗೆ ಆಲ್ಮೋಸ್ಟ್ 1.5 ಲಕ್ಷದಿಂದ 2 ಲಕ್ಷ ಜನ ರೈತರ ಸಂಪರ್ಕದಲ್ಲಿ ಇರ್ತಾರೆ ನಮ್ಮ ಹತ್ರ. ಅದರಲ್ಲಿ ಕೆಲವರು ಹಸುಗಳನ್ನ ಮಾರಬೇಕು ಅಂತಿರುತ್ತೆ. ಹಸು ಮಾರಬೇಕು ಅಂದರೆ ಹಸು ಚೆನ್ನಾಗಿರಲ್ಲ ಅಂತಲ್ಲ, ಅವ್ರಿಗೂ ಜಾಸ್ತಿ ಹಸುಗಳಿರುತ್ತೆ. ಒಂದಿಷ್ಟೇ ಪ್ರಮಾಣ, 20 ಹಸು ಇಟ್ಕೊಬೇಕು ಅಂತಿರ್ತಾರೆ. ಹೊಸ ಕರುಗಳು ಬರ್ತಾ ಇರುತ್ತೆ. ಹಾಗಾಗಿ ಅವರನ್ನು ಮಾರಿಬಿಟ್ಟು ಅವ್ರಿಗೆ ಬೇಕಾಗಿರೋ ಖರ್ಚಿಗೆ ಯೂಸ್ ಮಾಡೋಕ್ಕೋಸ್ಕರ ಒಳ್ಳೆ ಚೆನ್ನಾಗಿರೋ ಹಸು, ಆರೋಗ್ಯವಾಗಿರೋ ಹಸುಗಳನ್ನ ಸೇಲ್ ಮಾಡ್ತಾರೆ. ನಮ್ಮ ಸಂಪರ್ಕದಲ್ಲಿರೋ ರೈತರುಗಳು ಹೇಳ್ತಾ ಇರ್ತಾರೆ. ಸೊ ಅವ್ರ ಕಡೆಯಿಂದನೇ ಡೈರೆಕ್ಟಾಗಿ ರೈತರ ಫಾರ್ಮಿಂದನೇ ನಾವೇ ಅದ್ರ ಬಗ್ಗೆ ಡ್ಯೂ ಡಿಲಿಜೆನ್ಸ್ ನಾವು ಅದನ್ನು ಆರೋಗ್ಯವಾಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಂಡು ಒಳ್ಳೆ ಆರೋಗ್ಯಕರವಾಗಿರೋ ಹಸುಗಳನ್ನ, ಅದಕ್ಕೆ ತಕ್ಕ ರೇಟ್ ಇರುತ್ತೆ, ಒಳ್ಳೆ ಆರೋಗ್ಯವಾಗಿ ಒಳ್ಳೆ ಈಲ್ಡ್ ಕೊಡೋ ಅಂಥದ್ದು, ಆ ಥರ ಹಸುಗಳನ್ನ ಕೊಡಿಸ್ಕೊಡ್ತೀವಿ. ಇದು ನಮ್ಮ HF ಜೆರ್ಸಿ ಆಗಲಿ ಅಥವಾ ಯಾವುದೇ ರೀತಿಯ ದೇಸಿ ಹಸುಗಳು, ಪುಂಗನೂರು ಬ್ರೀಡ್ ಆಗಲಿ, ಹಳ್ಳಿಕರು ಮತ್ತು ನಮ್ಮ ಮಲೆನಾಡು ಗಿಡ್ಡ ಹಸುಗಳು, ಅದಾದಮೇಲೆ ನಮ್ಮ ಈ ಗುಜರಾತ್, ರಾಜಸ್ಥಾನ ಕಡೆ ಸಿಗುವಂಥ ಗೀರ್ ಹಸುಗಳು, ಹರಿಯಾಣ ಕಡೆ ಸಿಗುವಂಥ ಸಹಿವಾಲು ದೇಶಿ ತಳಿಗಳು, ಎಲ್ಲ ರೀತಿಯ ತಳಿಗಳು ನಮ್ಮಲ್ಲಿ ನಾವು ಫೆಸಿಲಿಟೇಟ್ ಮಾಡ್ತೀವಿ ಅದನ್ನು ರೈತರಿಗೆ ತಲುಪ್ಸೋಕ್ಕೆ.